ರಾಜಧಾನಿ ರಾತ್ರಿ ಇಡೀ ಸುರಿತು ಮಳೆ. ರೇಂಬೋ ಲೇಔಟ್ ಇದಂತೂ ಯಾವಾಗಲೂ ಇದ್ದಿದೆ. ರೇಂಬೋ ಲೇಔಟ್ ಅಂತೂ ಭಾಳ ವರ್ಷಗಳಿಂದ ನಾನು ಕೇಳ್ತಾ ಇದ್ದೀನಿ. ರೇಂಬೋ ಲೇಔಟ್, ರೇಂಬೋ ಲೇಔಟ್, ರೇಂಬೋ ಲೇಔಟ್. ರೇಂಬೋ ಲೇಔಟಲ್ಲಂತೂ ಮಳೆ ಬಂದರೆ ರೇಂಬೋ ಲೇಔಟಲ್ಲಿ ನೀರು ತುಂಬೋದು ಕ್ವೈಟ್ ಕಾಮನ್ ಆಗಿದೆ. ರಾತ್ರಿ ಸುರಿದ ಮಳೆಯಿಂದಾಗಿ ಸರ್ಜಾಪುರ ರಸ್ತೆಯಲ್ಲಿರುವಂಥ ರೇಂಬೋ ಲೇಔಟ್ ಕಂಪ್ಲೀಟಾಗಿ ಮಳೆ ನೀರಿನಿಂದ ತುಂಬಿ ಹೋಗಿದೆ. ರೇಂಬೋ ಲೇಔಟ್ ತುಂಬ ಹೊಳೆಯಂತೆ ನೀರು ತುಂಬಿಕೊಂಡಿದೆ. ಮಳೆ ನೀರು ದೊಡ್ಡಕನ್ನಳ್ಳಿ ಕೆರೆ ಕೋಡಿ ಒಡೆದು ಲೇಔಟ್ ಒಳಗಡೆ ನೀರು ನುಗ್ಗಿದ್ದು ರೇಂಬೋ ಲೇಔಟ್ನ ರಸ್ತೆಗಳಲ್ಲಿ 4 ಅಡಿ ನಿಂತಿದೆ ನೀರು. ನೀರು ತುಂಬಿ ಓಡಾಡೋಕ್ಕೂ ಕೂಡ ಆಗದೇ ಇರುವಂತಹ ಪರಿಸ್ಥಿತಿಯನ್ನು ಅಲ್ಲಿನ ನಿವಾಸಿಗಳು ಎದುರಿಸ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ರೇಂಬೋ ಲೇಔಟ್ ಹೆಸರು ಇದ್ದೇ ಇರಬೇಕು. ಯಾಕೆ ಅಂತಂದರೆ ರೇಂಬೋ ಲೇಔಟ್ನಲ್ಲಿ ಮಳೆ ಬಂದರೆ ನೀರು ನಿಂತ್ಕೊಳ್ಳುತ್ತೆ ಮತ್ತು ಜನ ಪರದಾಡೋದು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ನಾವು ಮಾಡ್ತಾ ಇರುವಂತಹ ಸುದ್ದಿಗಳು. ಆದರೆ ಇಲ್ಲಿಯವರೆಗೆ ಆ ಒಂದು ನೀರು ನಿಲ್ಲದೆ ಇರೋ ರೀತಿ ಯಾವ ರೀತಿಯಾದಂತಹ ವ್ಯವಸ್ಥೆ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಏನು ಕೇಳಬೇಡಿ. ಹಾಗಾಗಿ ಈಗ ಅಲ್ಲೂ ಕೂಡ ನೀರು ನಿಂತಿರುವಂತಹ ದೃಶ್ಯಗಳು ತಾವು ನೋಡ್ಬೋದು. ಇದು ರೇಂಬೋ ಲೇಔಟ್ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ.